ಅಯ್ಯೋ ಹಾಗಲ್ಲ ಏನಿಲ್ಲ ರಾಜಿ. ನೀವ್ ಎಷ್ಟ್ ಹೇಳಿದ್ರು ಅದನ್ನ ನಂಬದೆ. ಮಾತುಗಳಲ್ಲೇ ನಿಮ್ಗೆ ತುಂಬಾ ಚಿತ್ರಹಿಂಸೆ ಕೊಟ್ಟು ತುಂಬಾ ದೊಡ್ಡ ತಪ್ಪು ಮಾಡ್ಬಿಟ್ಟೆ. ನನ್ನ ಕ್ಷಮಿಸ್ಬಿಡಿ ಸರ್. ರಾಜಿ ರಾಜಿ ಇದೆಲ್ಲ ಬೇಕು ಅಂತ ಮಾಡ್ದ್ಯಾ? ಅಸ್ಮಿತಾ ಇಂದನೇ ಅಲ್ವಾ ನೀನ್ ನನ್ನ ಅನುಮಾನದಿಂದ ನೋಡಿದ್ದು? ಈಗಾದ್ರೂ ನನ್ನ ಬಗ್ಗೆ ಅರ್ಥ ಆಯ್ತು, ನನಗೆ ಅಷ್ಟೇ ಸಾಕು. ಶೌರ್ಯ, ನಿನ್ನ ರೂಮಲ್ಲಿ ಹುಡುಗಿನ ನೋಡಿ ಆ ಹುಡುಗಿ ಹೇಳ್ತಿರೋದೆಲ್ಲ ನಿಜನೇ ಅಂತ ನಂಬಿ ನಿನ್ನನ್ನು ಅಪಾರ್ಥ ಮಾಡ್ಕೊಂಡ್ಬಿಟ್ಟೆಪ್ಪ. ಥ್ಯಾಂಕ್ ಯು ಸೋ ಮಚ್. ಮಾವನ್ ಜೊತೆ ಮದ್ವೆ ಆಗ್ತಿರ್ಬೇಕಾದ್ರೆ ನನಗೆ ತುಂಬಾ ಸಲ ನೀನ್ ಹೇಳ್ದೆ ನನ್ ಮದ್ವೆ ನಿಲ್ಸೋದಕ್ಕೆ ಮಾವನ್ನ ನಿನ್ ಮದ್ವೆ ಮಾಡ್ಕೊಂಡೆ ಅಂತ. ನನ್ ನಮ್ದೆ ಅಪಾರ್ಥ ಮಾಡ್ಕೊಂಡೆ. ಸಾರಿ ಆದ್ಯ. ಪರವಾಗಿಲ್ಲ ರಾಜಿ, ನನ್ನ ಪ್ರಯತ್ನ ಅವಾಗ ಫಲಿಸದೆ ಹೋದ್ರು ಈಗ ಫಲಿತಾಂಶನ್ ಕೊಟ್ಟಿದ್ಯಲ್ಲ ಅಷ್ಟೇ ಸಾಕು ನನಗೆ. ನಮ್ಮ ರಾಜಿ ದೆಸೆಯಿಂದ ಪ್ರೀತಿಸ್ತಿದ್ದ ನೀವಿಬ್ರು ಒಂದಾದ್ರಿ, ಈಗ ನಿಮ್ಮಿಬ್ರಿಂದ ನಮ್ಮ ರಾಜಿ ಶೌರ್ಯ ಇಬ್ರು ಒಂದಾಗ್ತಿದ್ದಾರೆ. ನನ್ನಿಬ್ರು ಹೆಣ್ಮಕ್ಳು ಅವ್ರು ಪ್ರೀತಿಸಿದ ಹುಡುಗನ ಜೊತೆನಲ್ಲೇ ಮದ್ವೆ ಮಾಡ್ಕೊಳ್ತಿದ್ದಾರೆ. ನನಗಿಷ್ಟೇ ಸಾಕು, ಇಷ್ಟೇ ಸಾಕು. ನಾವು ಒಂದಾಗಿದ್ದೇನೋ ನಿಜಾನೇ, ಆದರೆ ಸಂತೋಷ ಮಾತ್ರ ಇಲ್ಲ ಅತ್ತೆ. ತಾಳಿ ಕಟ್ದಾಗ್ಲಿಂದ ತಲೆ ಕೆಳಗಾಗಿದೆ ನನ್ನ ಬದುಕು. ಈ ಶೌರ್ಯ ತರ ನನ್ನ ಮೇಲಿರೋ ಅಪವಾದ ಕೂಡ ದೂರ ಆಗುವಂತ ಅದೃಷ್ಟ ನನಗೆ ಯಾವಾಗ ಬರುತ್ತೋ